ಸೃಷ್ಟಿಯ ಲಾಲಿತ್ಯಕ್ಕೆ ಅಗೋಚರವಾದ ಶಕ್ತಿ ಹೊಂದಿರುವುದು ಸರ್ವವಿಧಿತ. ಆ ಶಕ್ತಿಯನ್ನು ದೇವರೆಂದು ನಂಬಿ ಆರಾಧಿಸುತ್ತಾರೆ. ಆ ದೇವರನ್ನು ನೋಡಿದ ದೃಷ್ಟಾಂತ ಎಲ್ಲೂ ಇಲ್ಲದಿದ್ದರೂ ಹಲವು ಧರ್ಮಗಳಲ್ಲಿ ಮಾನವ ಕಲ್ಯಾಣಕ್ಕಾಗಿಯೇ ಜನ್ಮವಿತ್ತಿದ ಮಹಾಪುರುಷರಲ್ಲಿ ಯೇಸುಸ್ವಾಮಿಯೂ ಒಬ್ಬರು. ಕ್ಷಮೆ ಮತ್ತು ಪ್ರೀತಿಯ ಮಹಾಪುರವಾದ ಯೇಸುಸ್ವಾಮಿಯ ತತ್ವಗಳು ಶತಮಾನಗಳ ನಂತರವೂ ಬತ್ತದೆ ಪ್ರಪಂಚದಾದ್ಯಂತ ಹರಿಯುತ್ತಲೇ ಇದೆ. ಶಬ್ದಗಳಲ್ಲೇ ಕಲ್ಪನಾ ಲೋಕವನ್ನು ಸೃಷ್ಟಿಸಬಲ್ಲ ಮಹಾನ್ ಕವಿಗಳು ಯೇಸುವಿನ ತತ್ವಗಳಿಂದ ಪ್ರೇರಿತರಾಗಿ ತಮ್ಮ ತಮ್ಮ ಕಲ್ಪನಾ ಲಹರಿಯನ್ನು ಕಾವ್ಯರೂಪದಲ್ಲಿ ಹರಿಸಿದ್ದಾರೆ. ಬಾ, ಬಳಿಗೆ ಬಾ ನನ್ನ ಸೌಂದರ್ಯ ಮೂರ್ತಿ, ನಿನ್ನ ನಾಲಂಗಿಸುವೆ, ನಿನಗೆ ಮುತ್ತಿಡುವೆ, ನೀನೇ ನಾನಾಗಿ ನಾನೇ ನೀನಾಗಿ ಒಂದಾಗುವೆ. ಬಾ, ಬಳಿಗೆ ಬಾ ನನ್ನ ಸೌಂದರ್ಯ ಮೂರ್ತಿ. ನೀನಂದು ಶ್ರೀರಾಮನಾದಂದು ಸಿಂಹಾಸನದ ಮೇಲೆ ಕುಳಿತಂದು ನಾನಿನ್ನ ಬಳಿಗೆ ಬಂದು ನಿನ್ನ ಮೊಗಕ್ಕೊಂದು ಮುತ್ತಿಟ್ಟೆ, ಓ ನನ್ನ ಶ್ರೀಮೂರ್ತಿ. ನೀನಂದು ಲಂಕೆಯ ರಣರಂಗದಲ್ಲಿ ರಾಮಬಾಣದಿಂನೊಂದು ಹಸು ದೊರೆಯತಿದ್ದಂದು ನಾನಿನಗೆ ಮುತ್ತಿಟ್ಟೆ, ಓ ನನ್ನ ದುಃಖ ಮೂರ್ತಿ. ನೀನಂದು ಕ್ರಿಸ್ತನಾಗಿ ಶಿಲುಬೆ ಏರಿ ನೊಂದು ಬೆಂದು ಸಾಯುವಂದು ನಾನಿನಗೆ ಬಿಜ್ಜಣವಿಕ್ಕಿ ತಂದು ತೋಯವ ನೆರೆದೆ, ಓ ನನ್ನ ಚಿರಸಂಕಟ ಮೂರ್ತಿ. ನೀನಂದು ಆ ಮಹಾನಗರದಲ್ಲಿ ಅಜ್ಞಾತ ಭಿಕ್ಷುಕನಾಗಿ ರೋಗ ಪೀಡಿತನಾಗಿ ತಿರಸ್ಕೃತನಾಗಿ ಮರಣೋನ್ಮುಖನಾಗಿ ಬೀದಿಯಲ್ಲಿ ಧೂಳಿಯಲ್ಲಿ ಬಿದ್ದು ಹೊರಳಾಡಿದಂದು ನಾನಿನ್ನ ಕಣ್ಣೀರ ನೊರಸಿ ಕೊಳೆತು ನಾರುವ ತುಟಿಗೆ ನನ್ನ ತುಟಿಯಿಟ್ಟೆ, ಓ ನನ್ನ ಚಿರದಾರಿದ್ರ್ಯ ಮೂರ್ತಿ. 100 ತಾಣದಲ್ಲಿ 100 ವೇಷದಲ್ಲಿ 100 ಮೇಲ್ಮೆಯಲಿ 100 ಕೀಳ್ಮೆಯಲಿ 100 ಕಾಲದೇಶಗಳಲ್ಲಿ ನಾನಿನ್ನ ಕೈ ಬಿಡದೆ ಮೈ ಬಿಡದೆ ನಿನ್ನ ನಂಟಿರುವೆ, ಓ ನನ್ನ ಸೌಂದರ್ಯ ದುಃಖ ಸಂಕಟ ಮೂರ್ತಿ. ಈಗ ಬಂದಿದೆ ಕ್ರಿಸ್ಮಸ್, ಕ್ರಿಸ್ತನದೆಯಂತೆ ಶೋಭಿಸಿದ ತಿಳಿನೀಲಿಯ ಆಕಾಶ. ಈಗ ಬಂದಿದೆ ಕ್ರಿಸ್ಮಸ್, ಕ್ರಿಸ್ತನದೆಯಂತೆ ಶೋಭಿಸಿದ ತಿಳಿನೀಲಿಯ ಆಕಾಶ. ಬೆಳ್ಳಕ್ಕಿಯ ಮಾಲೆಗಳು ತೇಲುತ್ತಲಿವೆ ಗಗನದಲ್ಲಿ ಪ್ರೀತಿಯ ಸಂದೇಶ. ಬೆಳ್ಳಕ್ಕಿಯ ಮಾಲೆಗಳು ತೇಲುತ್ತಲಿವೆ ಪ್ರೀತಿಯ ಸಂದೇಶ. ಚರ್ಚುಗಳ ಘಂಟೆಗಳ ಗಂಭೀರ ಕಂಠದಲ್ಲಿ ಮೊಳಗುತ್ತಿದೆ ಕ್ರಿಸ್ತನ ಆಗಮನ. ಚರ್ಚುಗಳ ಘಂಟೆಗಳ ಗಂಭೀರ ಕಂಠದಲ್ಲಿ ಮೊಳಗುತ್ತಿದೆ ಕ್ರಿಸ್ತನ ಆಗಮನ. ಹೊನಲಾಗಿ ಭೋರ್ಗರೆಯುತ್ತಿದೆ ಮಂದಿರದೊಳಗೆ ಪ್ರಾರ್ಥನೆಯ ಸಮೂಹ ಗಾನ. ಹೊನಲಾಗಿ ಭೋರ್ಗರೆಯುತ್ತಿದೆ ಮಂದಿರದೊಳಗೆ ಪ್ರಾರ್ಥನೆಯ ಸಮೂಹ ಗಾನ. ದೇಗುಲದ ತುಂಬ ಮೊಂಬತ್ತಿ ಬೆಳಕಿನ ಮಧ್ಯೆ ಯೇಸುವಿನ ದಿವ್ಯ ಮಂಗಳ ಮೂರ್ತಿ. ದೇಗುಲದ ತುಂಬ ಮೊಂಬತ್ತಿ ಬೆಳಕಿನ ಮಧ್ಯೆ ಯೇಸುವಿನ ದಿವ್ಯ ಮಂಗಳ ಮೂರ್ತಿ. ಗೋಲ್ಗೊಥದ ಗುಡ್ಡದಲ್ಲಿ ಶಿಲುಬೆಗೇರಿದ ಧೀರ ಮಾನವ ಮಹಾದೀಪ್ತಿ. ಗೋಲ್ಗೊಥದ ಗುಡ್ಡದಲ್ಲಿ ಶಿಲುಬೆಗೇರಿದ ಧೀರ ಮಾನವ ಮಹಾಮೂರ್ತಿ. ಜಗದ ಗಂಭೀರತೆಯ ಮುಖಬಿಂಬವಾದಂತೆ ಕಣ್ಣುಗಳೆರಡು ಕರುಣಾರಸದ ಮಡುವೆಂಬಂತೆ. ಜಗದ ಗಂಭೀರತೆಯ ಮುಖಬಿಂಬವಾದಂತೆ ಕಣ್ಣುಗಳೆರಡು ಕರುಣಾರಸದ ಮಡುವೆಂಬಂತೆ. ನಿಂತಹ ಹೃದಯದೊಳಗೆಂದಿಗೂ ಮೊಳಗುತ್ತಿದೆ ದೇವರ ರಾಜ್ಯವೇ ಇರುವಾಗ ನಿಮ್ಮ ಎದೆಯೊಳಗೆ. ದೇವರ ರಾಜ್ಯವೇ ಇರುವಾಗ ನಿಮ್ಮ ಎದೆಯೊಳಗೆ ಯಾಕೆ ತೊಳಲುತ್ತೀರಿ ಹೀಗೆ ಕತ್ತಲೆಯೊಳಗೆ. ದೇವರ ರಾಜ್ಯವೇ ಇರುವಾಗ ನಿಮ್ಮ ಎದೆಯೊಳಗೆ ಯಾಕೆ ತೊಳಲುತ್ತೀರಿ ಹೀಗೆ ಕತ್ತಲೆಯೊಳಗೆ. ಮತ್ತೆ ಇದೇನು ಎಂದೆಂದಿಗೂ ನಿನಗಿದೆ ಗತಿಯೇನು. ಶಿಲುಬೆಯ ಮೇಗಡೆ ನೇತಾಡುತ್ತಿಹೆ, ಮುಳ್ಳಿನ ಮುಡಿಯನು ಇನ್ನೂ ಹೊತ್ತಿಹೆ. ಕೈಕಾಲೆದೆಯಲ್ಲಿ ಕಬ್ಬುನ ಕೂರ್ಮೊಳೆ, ಹರಿಯುತ್ತಿದೆ ಕೆನ್ನೀರಿನ ಬಿಸಿಹೊಳೆ. ನಿನಗಿನ್ನೂ ತಪ್ಪದೆ ಈಗೋಳು, ನಿನಗೆಂದೆಂದೂ ಶಿಲುಬೆಯ ಬಾಳು. ಓ ಕ್ರಿಸ್ತನೇ ಕರುಣಿಸಿ ಹೇಳು. ನೋಡದೋ ಚಲಿಸುತ್ತಿದೆ ಕ್ರಿಸ್ತನ ಶವ, ನುಡಿಯುತ್ತಿದೆ ಆಲಿಸು ಶಿವ ಶಿವ. ಸೂಸಿದೆ ಕನಿಕರದಲ್ಲಿ ಕಣ್ಣೀರು, ಕ್ರಿಸ್ತನು ಕ್ಷಮೆಯ ತವರೂರು. ದಿನ ದಿನ ದಿನವೂ ಶಿಲುಬೆಯ ನೇರಿ, ಕ್ಷಣ ಕ್ಷಣ ಕ್ಷಣವೂ ರಕ್ತವು ಸೋರಿ. ಲೋಕಕ್ಕೆ ಪ್ರೇಮ ಅಹಿಂಸೆಯ ಸಾರಿ, ಮನುಜರ ಪಾಪವನ ತೊಳೆಯುತ್ತಿಹೆ. 1000 ಸಲ ನಾ ಹುಟ್ಟಿಹೆ ಸತ್ತಿಹೆ, ದಿನವೂ ದಿನವೂ ನಿಂದಿಸಿ ನೋಯಿಸಿ.
ದಿನ ದಿನ ದಿನವೂ ಹಂಗಿಸಿ ಸಾಯಿಸಿ ಆರಾಧಿಸುವರು ಮೂದಲಿಸಿ. ಅಂದು ಯಹೂದ್ಯರು ಮಾತ್ರವೇ ಅಲ್ಲ ನನ್ನನ್ನು ಶಿಲುಬೆಗೆ ಹಾಕಿಹರು, ಇಂದು ಜಗತ್ತಿನ ಮಾನವರೆಲ್ಲ ಈ ಗತಿಗೆನ್ನನು ನೂಕಿಹರು. ಎಲ್ಲರ ಎದೆಯೊಳು ಶಿಲುಬೆಯ ಹೊತ್ತು, ದಿನ ದಿನ ಹುಟ್ಟಿ ದಿನ ದಿನ ಸತ್ತು, ಕ್ಷಣ ಕ್ಷಣದಲ್ಲಿ ಅವತರಿಸುವೆ ನಾನು. ಮಿಥ್ಯಾಭೂತಕ್ಕೆ ನಿತ್ಯವೂ ದೇವರು, ತೆತ್ತಿಹ ಸತ್ಯದ ಬಲಿ ನಾನು. ಬಡಬಗ್ಗರ ಗುಡಿಸಲುಗಳ ಮುರಿದು ಗುಡಿಗಳ ಕಟ್ಟುವರೆನಗಾಗಿ, ನರಳುತ್ತಿರೆ ನಾ ನೆತ್ತರು ಹರಿದು ಸಂಗೀತದಿ ನನ್ನನ್ನು ಕೂಗಿ. ಪ್ರಾರ್ಥನೆ ಮಾಡಿದೆವೆಂದೆನ್ನುವರು, ರಕ್ತ ಮಾಂಸವನ್ನೇ ತಿನ್ನುವರು. ನನ್ನ ಧರ್ಮದ ಹೆಸರನ್ನೇ ಹೇಳಿ ನನಗೆ ಶಿಲುಬೆಗೆ ಕುತ್ತುವರು. ನನ್ನ ರಕ್ತದ ಹೊಳೆ ಹೊಳೆ ತೇಲಿ ಹೊಸ ಹೊಸ ಶಿಲುಬೆಯ ಕೆತ್ತುವರು. ಮಾನವರರಿಯರು ಕ್ಷಮಿಸೈ ತಂದೆ, ಅಂದು ಇಂದು ಎರಡೂ ಒಂದೇ. ಕ್ರೈಸ್ತ ಯಹೂದ್ಯರು ಮುಸುಲರು ಹಿಂದೂ, ಎಲ್ಲರೂ ನನ್ನವರೇ ಎಂದೆಂದು. ಆದರದಲ್ಲಿ ಕ್ರಿಸ್ತನ ಶಿಲುಬೆಯ ಕನಸು ಅದೆಲ್ಲಿ, ಮತ್ತೆ ಇದೇನು ಯಾವಾಗಲೂ ನಿನಗಿದೆ ಗತಿಯೇನು. ಕಗ್ಗತ್ತಲ ಪಾತಾಳದ ಗವಿಯಲಿ, ನಡು ನಡುಗುತ್ತಿಹ ಕಿರಣಚ್ಛವಿಯಲಿ, ಪ್ರವಹಿಪ ರಕ್ತದ ಧ್ವನಿಯಲಿ ತೇಲಿ ನುಗ್ಗುತ್ತಿದೆ ಅದೋ ಬೆಂಕಿಯ ದೋಣಿ. ಅದರಲ್ಲಿ ಮಾನವ ಮೂರ್ತಿಯ ಹೋಲಿ, ಕುಳಿತಿದೆ ಅದೋ ಅವತಾರ ಪ್ರಾಣಿ. ಎದೆಯಲ್ಲಿ ಅದು ಚುಚ್ಚಿದೆ ಬಾಣ, ನೆತ್ತರು ಚಿಮ್ಮುತ್ತಿದೆ ಕಾಣ. ತುಡಿಯುತ್ತಿದೆ ಪ್ರಾಣ, ನೋವಿನ ಬೀಡು ಮೊಗವದು ನೋಡು. ಹರಿಯುತ್ತಿರೆ ಶೋಣಿತ ವೇಣಿ, ತೇಲುತ್ತಿರೆ ಬೆಂಕಿಯ ದೋಣಿ. ಅವತಾರನ ಎದೆಯನ್ನು ಕಣೆ ಚುಚ್ಚಿರೆ, ರಕ್ತದ ಹೊಳೆಯೋ ಕ್ಷಣ ಕ್ಷಣ ಹೆಚ್ಚಿರೆ. ಯುಗ ಯುಗ ಯುಗವೂ ಹಗಲೂ ಇರುಳು, ಬೇಯುತ್ತಿದೆ ಜಗದೀಶನ ಕರುಳು. ಅಯ್ಯೋ ಇದೇನು ನಿನಗೆಂದೆಂದೂ ಇದೇ ಗತಿಯೇನು, ನಿನಗೆಂದೆಂದೂ ಇದೇ ಗತಿಯೇನು. ನಾನು ಊರೂರು ಸುತ್ತಿದ್ದೇನೆ, ಎಲ್ಲಿ ಹೋದರಲ್ಲಿ ಒಂದು ಬೆಟ್ಟದ ಸಾಲು. ಹತ್ತಿ ನೋಡಿದರೆ ಪಾತಾಳದಾಳದಲ್ಲಿ ಕಣಿವೆಗಳು, ಹತ್ತಿ ನೋಡಿದರೆ ಪಾತಾಳದಾಳದಲ್ಲಿ ಕಣಿವೆಗಳು. ಕೆಳಗಿಳಿದು ತಲೆ ಎತ್ತಿ ನೋಡಿದರೆ ಸ್ವರ್ಗದೆತ್ತರದಲ್ಲಿ ಶಿಖರಗಳು. ನಾನು ಊರೂರು ಸುತ್ತಿದ್ದೇನೆ, ಸಮವಾಗಬಾರದೆ, ಬಯಲಾಗಬಾರದೆ, ಸಮಯ ಬಾರದೆ ಹಾಳು ಬೆಟ್ಟಗಳು, ತುಂಬಬಾರದೆ ಕಣಿವೆಯಾಳಗಳು. ಆಸೆಗಳು ಉಕ್ಕುತ್ತವೆ ಚಿಲುಮೆಯಾಗಿ, ಜಗವೆಲ್ಲ ಒಂದು ಅಗುಲ ಬಯಲಾಗಬೇಕೆಂಬ ನೆಲದಾಳದ ಅದಮ್ಯ ಅಭಿಪ್ಸೆಗಳು. ನದಿಗಳು, ಬಿರುಗಾಳಿಗಳು, ಸದಾ ಒತ್ತುವ ಸಮುದ್ರಗಳು, ಮೇಲಿಂದ ಮಳೆಗಳು, ಕೆಳಗಿಂದ ಸಿಡಿವಗ್ನಿಗಳು. ನಾನು ಊರೂರು ಸುತ್ತಿದ್ದೇನೆ. ತುಳಿತ ಹೆಚ್ಚಾದಲ್ಲೆಲ್ಲ ಥಟ್ಟನೆ ತಲೆ ಎತ್ತಿ ಸುಡಿಯುತ್ತವೆ ಸತ್ವಗಳು, ಮಣ್ಣಿಂದ ಬಿಡಿಸಿಕೊಂಡ ತತ್ವಗಳು. ಮೆಟ್ಟಬೇಕೆಂದು ಬೆಟ್ಟಗಳ ತಪವಾಗಿ ಹತ್ತುತ್ತವೆ. ಛೇ ಛೇ, ಮೆಟ್ಟ ಬಂದವನನ್ನು ತಾವೇ ಮೆಟ್ಟಿದ ಬೆಟ್ಟ ದೂರಾಗಿಸುತ್ತವೆ ಕಣಿವೆಯಾಳದ ಹುಡುಗೆ. ದೇವರೇ, ಬಾನಲ್ಲಿ ಮಿಡಿಯುವ ಬೆಳ್ಳಿಯ ಬೆರಳು, ದೇವರೇ, ಬಾನಲ್ಲಿ ಮಿಡಿಯುವ ಬೆಳ್ಳಿಯ ಬೆರಳು. ಕಣ್ಣ ಮುತ್ತು ನಾಭಿಯಿಂದೆದ್ದು ನೀಳ ನೀಳ ಚಾಚಿದ ಸಾತ್ವಿಕ ತಂತು ಕಾಣುವುದೇ. ಹೆಚ್ಚು ಪ್ರೀತಿಸುವವನೇ ಹೆಚ್ಚು ಕಾರ್ಯಗಳ ಸಾಧಕ, ಹೆಚ್ಚು ಪ್ರೀತಿಸುವವನೇ ಹೆಚ್ಚು ಕಾರ್ಯಗಳ ಸಾಧಕ. ತಾನು ಮಾಡಬೇಕಾದ ಕಾರ್ಯಗಳ ಮಾಡುವನೇ ಕೆಲಸಗಾರ, ಅವನೇ ಕೆಲಸಗಾರ. ತಾನು ಮಾಡಬೇಕಾದ ಕಾರ್ಯಗಳ ಮಾಡುವನೇ ಕೆಲಸಗಾರ, ಅವನೇ ಕೆಲಸಗಾರ. ಸ್ವಾರ್ಥ ಬದಿಗಿಟ್ಟು ಸರ್ವರ ಒಳಿತಿಗೆ ಶ್ರಮಿಸುವುದೇ ಸುಫಲ ಕಾರ್ಯ. ಸ್ವಾರ್ಥ ಬದಿಗಿಟ್ಟು ಸರ್ವರ ಒಳಿತಿಗೆ ಶ್ರಮಿಸುವುದೇ ಸುಫಲ ಕಾರ್ಯ. ಹೆಚ್ಚು ಪ್ರೀತಿಸುವವನೇ ಹೆಚ್ಚು ಕಾರ್ಯಗಳ ಸಾಧಕ, ಹೆಚ್ಚು ಪ್ರೀತಿಸುವವನೇ ಹೆಚ್ಚು ಕಾರ್ಯಗಳ ಸಾಧಕ.
ತೋರಿಕೆಯ ಪ್ರೀತಿಯಿಂದಲೇ ಕೆಡಕು, ವಿಷಯ ಲಂಪಟತೆಯಿಂದ ನಾಶ. ತೋರಿಕೆಯ ಪ್ರೀತಿಯಿಂದಲೇ ಕೆಡಕು, ವಿಷಯ ಲಂಪಟತೆಯಿಂದ ನಾಶ. ಸ್ವಾರ್ಥ ಫಲಾಪೇಕ್ಷೆ ವೈಯುಕ್ತಿಕ ಲಾಭಗಳೇ ಸುಫಲ ಕಾರ್ಯಕ್ಕೆ ತೊಡಕು, ಸುಫಲ ಕಾರ್ಯಕ್ಕೆ ತೊಡಕು. ಸ್ವಾರ್ಥ ಫಲಾಪೇಕ್ಷೆ ವೈಯುಕ್ತಿಕ ಲಾಭಗಳೇ ಸುಫಲ ಕಾರ್ಯಕ್ಕೆ ತೊಡಕು, ಸುಫಲ ಕಾರ್ಯಕ್ಕೆ ತೊಡಕು. ಹೆಚ್ಚು ಪ್ರೀತಿಸುವವನೇ ಹೆಚ್ಚು ಕಾರ್ಯಗಳ ಸಾಧಕ, ಹೆಚ್ಚು ಪ್ರೀತಿಸುವವನೇ ಹೆಚ್ಚು ಕಾರ್ಯಗಳ ಸಾಧಕ. ನಮೋ ಯೇಸು ಸ್ವಾಮಿ, ನಮೋ ಯೇಸು ಸ್ವಾಮಿ, ನಮೋ ಯೇಸು ಸ್ವಾಮಿ. ಚಿಕ್ಕೆ ಮೂಡಿದ್ದನ್ನು ನೋಡಿ ಗುರುತಿಸಿದವರು, ಮರುಭೂಮಿಯಲ್ಲಿ ನಡೆದವರು, ದಣಿದವರು ಸಂತೋಷಪಟ್ಟರು. ಬೆತ್ಲಹೀಮದ ಕೊಟ್ಟಿಗೆಯ ಹುಲ್ಲುಬಾಗಿಯಲ್ಲಿ ಪ್ರೀತಿ, ಕರುಣೆ, ಶಾಂತಿಗಳ ಬೆಳಕನ್ನಿತ್ತು ಮೂಡಿ ಬಂದಿತ್ತು ಮತ್ತೊಂದು ನಕ್ಷತ್ರ. ಬಿಳಿಯ ಕುರಿಮರಿಯನ್ನು ಎದೆಗವಿಚಿಕೊಂಡು ಕುರಿಗಾಹಿಗಳಿಗೆಲ್ಲ ಏಸು ಹೇಳಿದನು, ಹುಲ್ಲುಗಾವಲುಗಳ ನೆಲೆದು ಬೆಟ್ಟ ತಪ್ಪಲಲ್ಲಿ ಮೇದು ಕುರಿಗಳೆಲ್ಲ ನೀರಡಸಿಹವು. ಎಂದಿಗೂ ಆರದಿಹ ಸೆಲೆಗೆ ಕರೆತಂದು ನೀರು ಕುಡಿಸಿ ಎಲ್ಲಾ ಕುರಿಗಳಿಗೆ ಎಂದು. ಆಲಿವ ಮರಗಳ ಬೆಟ್ಟದಲ್ಲಿ ಕುಳಿತು ಒಮ್ಮೆ ಏಸು ಹೇಳಿದ, ಎಲ್ಲರನ್ನೂ ಪ್ರೀತಿಸಿರಿ, ನೊಂದ ಉರಿ ಕರುಣೆಯಿಂದ ಆರಿಸಿರಿ, ಪಾಪಿಗಳು ಕೂಡ ನೀವು ಪ್ರಾರ್ಥಿಸಿರಿ, ನಮ್ರವಾಗಿರಿ, ದೇವರನ್ನು ಧ್ಯಾನಿಸಿರಿ, ಬೇಡಿಕೊಳ್ಳಿರಿ, ಕೊಡುವ ಜಗದ ತಂದೆ, ಹುಡುಕಿರಿ ಅವನನ್ನು. ಸಿಗುವ ಹಿಂದೆ ಹಣವ ಕೂಡಿಸಲೆಂದು ಹೆಣಗಾಡದಿರಿ, ಗದ್ದೆಯಲ್ಲಿಯ ಹೂವ ನೋಡಿ ಕಲಿಯಿರಿ. ಒಮ್ಮೆಯೂ ಬಿತ್ತಿಲ್ಲ ಬೆಳೆದಿಲ್ಲ, ಆದರೂ ಯಾವ ದೊರಗಿದೆ ಅಂತ ಚೆಲುವು ವೈಭವ. 12 ಕುರುಬರು ಹಿತವಚನ ಕೇಳಿದರು, ಈ ದಿವ್ಯ ಸೆಲೆಯಿಂದ ಜಲ ಕುಡಿದರು. ಹಸಿರು ತಪ್ಪಲಿನಲ್ಲಿ ಹಸಿವು ಹಿಂಗಿಸಿ ದಣಿದ ಕುರಿಗಳನ್ನು ಸೆಲೆದತ್ತ ಕರೆದೊಯ್ದರು. ಕರುಣೆಯ ಕುರುಬನು ಕಂಡು ಕರುಬಿದ ತೋಳ ಗೋಲ್ಗೋಥಾದಲ್ಲಿ ಕಲ್ಗಂಬ ಕಳೆದಿತ್ತು. ತನ್ನ ಶಿವಜಯ ತಾನೇ ಹೊತ್ತು ಏಸು ನಡೆದ. ಮರುಗು ತುಂಬಿದ ಹೃದಯದಲ್ಲಿ ಮೊಳೆ ಹೊಡೆದವರು ಇತಿಹಾಸದಲ್ಲಿ ಕಸವಾಗಿ ನಡೆದರು. ಎಲ್ಲರನ್ನೂ ಕ್ಷಮಿಸಿ ಎಲ್ಲವನ್ನೂ ಸಹಿಸಿ ಜಗದ ನೋವಿಗೆ ನೊಂದನಿ ಮಹಾತ್ಮ, ಕೊಂದರು ಕರುಣೆ ತೋರಿದ ಹುತಾತ್ಮ. ತಿಮೋನೋದಲ್ಲಿ ಗುರುತು ಹಿಡಿದಿರುವೆ ನನ್ನ, ನಮಸ್ಕಾರ ನಿನಗೆ, ನನ್ನ ನೆನಪೆಲ್ಲ ಮೆರವಣಿಗೆ ಹಾದಿ. ಹಸಿದಾದಿಶೇಷನ ನೆರಳಲ್ಲಿ ಚದುರಂಗದಾಟ, ಬೀದಿ ಬೊಂಬಿಗೆ ಚಿಗುರು, ಉಪ್ಪಿಗೆ ಋಷಿ ಪಂಚಮಿ, ತೈಲ ಋಣಕ್ಕಾಗಿ ಅಲೆದ ಕಾಮರೂಪಿ, ಗರತಿ ಮನೆಯಲ್ಲೇ ಗೆಜ್ಜೆ ಪೂಜೆ, ಉದ್ದರಿಪ ಉಂಗರಕ್ಕೆ ಮರಳ ಮೆರಗು, ಬೆಳಕಿನ ಅರಮನೆಯಲ್ಲಿ ಚಿತ್ರ ತೊಳೆಯುವ ಕೆಲಸ. ಅಯ್ಯೋ ನಿಜರ ಹೊತ್ತವಗೆ ಇಂದೇನು ಮುಂದೇನು, ಕುಡಿಕೆ ಕಣ್ಣಲ್ಲಿ ಇಳೆಯ ಕಳೆ, ಸಾವ ಸುಗ್ಗಿಯ ತನಕ ಬದುಕಬೇಕೆ, ನೆರಮನೆಯ ನೆಂಟ ಅದು ಹೋಗಿಲ್ಲವೇನು. ಕಿಮೋನೋದಲ್ಲಿ ಗುರುತು ಹಿಡಿದಿರುವೆ ನನ್ನ, ನಮಸ್ಕಾರ ನಿನಗೆ, ನನ್ನ ನೆನಪೆಲ್ಲ ಅಗೆದ ಮೆರವಣಿಗೆ ಹಾದಿ. ನನ್ನ ಕಣ್ಣಿಗೆ ಬರಲಿ ನಿನ್ನ ಬೆಳಕು, ಹೊಳೆವ ಬೆಳಕಲ್ಲಿ ಸುಳಿಯುವ ಗಾಳಿಯಲ್ಲಿ ಹರಿಯುವ ಹೊಳೆಯಲ್ಲಿ ಕಾಗೆ ಕೂಗಿನ ಅತಿಥಿ ಬರಬಹುದ ನಾಳೆ. ಬೆಳ್ಳಿ ಹೊಗೆ ಬಯಲಿಂದ ಬಿಡಿಸುವರು ಉಂಟೆ, ಬದಲಿ ಉಸಿರಲ್ಲಿ ಬರುವುದೇ ವಿಯೆಟ್ನಾಂ ವಿಲ್. ಹಸಿವು ಹಡೆದಾಗ ನಾನೇ ದೀಪದಾರಿ, ಕಿಮೋನೋದಲ್ಲಿ ಗುರುತು ಹಿಡಿದಿರುವೆ ನನ್ನ, ನಮಸ್ಕಾರ ನಿನಗೆ, ನನ್ನ ನೆನಪೆಲ್ಲ ಅಗೆದ ಮೆರವಣಿಗೆ ಹಾದಿ. ಮಂಜು ಮುಸುಕಿದ ಬದುಕು ನಿನ್ನ ಎದುರಲ್ಲಿ, ಕಪ್ಪು ಕ್ರಾಸಿನ ಹಿಂದೆ ಹಳದಿ ಸೂರ್ಯ, ಬುಡದ ಬುರುಡೆಯ ನಗು ಮೊನಾಲಿಸ. ಕಿಮೋನೋದಲ್ಲಿ ಗುರುತು ಹಿಡಿದಿರುವೆ ನನ್ನ, ನಮಸ್ಕಾರ ನಿನಗೆ, ನನ್ನ ನೆನಪೆಲ್ಲ ಅಗೆದ ಮೆರವಣಿಗೆ ಹಾದಿ. ಯೇಸು ಮಾನವ ಜನಾಂಗದ ಜ್ಞಾನೋನ್ನತಿಗಾಗಿ ಹೇಳಿದ ವಾಸ್ತವ ಸಿದ್ಧಾಂತಗಳಿದ್ದ ಸಾಮತಿಗಳು ಅನೇಕ. ಪ್ರತಿಯೊಬ್ಬರು ತಮ್ಮಲ್ಲಿ ಕ್ಷಮೆ ಮತ್ತು ಕರುಣೆಯನ್ನು ಮೈಗೂಡಿಸಿಕೊಂಡಲ್ಲಿ ತಪ್ಪು ಮಾಡಿದವರಿಗೆ ತಿದ್ದಿಕೊಳ್ಳಲು ಅವಕಾಶ ಸಿಕ್ಕಿ ಅವರು ಸದ್ಗುಣಿಗಳಾದಲ್ಲಿ ಮುಂದೊಂದು ದಿನ ಮಾನವ ಕೋಟಿ ಶಾಂತಿ, ಸಮಾಧಾನ, ಸೌಹಾರ್ದತೆಯಿಂದ ಬಾಳುವಂತಾಗುತ್ತಾರೆ. ಅಂತ ಸಾಮತಿಗಳಲ್ಲಿ ಒಂದು ಮಹಾರಾಜರಿಗೆ ಪ್ರಣಾಮಗಳು. ಏನು ವಿಷಯ?
ಕರ್ಣಿಕರು ಲೆಕ್ಕವನ್ನು ಪರಿಶೋಧಿಸಿ ಹೇಳಿದರು. ವ್ಯಾಪಾರಿಗೆ ಆಪತ್ತಿಗೆ ಕೊಟ್ಟ ಹಣದ ಬಡ್ಡಿ ಇರಲಿ ಅಸಲೇ ಬರಲಿಲ್ಲ. ಹಾಗಾದರೆ ನಮ್ಮ ನಿಯಮದ ಪ್ರಕಾರ ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀರೋ? ಕರ್ಣಿಕರ ಅಪ್ಪಣೆಯಂತೆ 3 ಬಾರಿ ಅವನಲ್ಲಿ ಹೋದೆವು. ಜಾರಿಕೆಯ ಉತ್ತರವಿಟ್ಟು ಕಳಿಸಿದ. ಅದಕ್ಕೆ ಕರುಣಿಕರು ನಮ್ಮ ಗಮನಕ್ಕೆ ಆ ವಿಷಯವನ್ನು ಮುಟ್ಟಿಸಿದ್ದಾರೆ. ಹೌದು ದೊರೆಗಳೇ. ಅಷ್ಟೊಂದು ಉದ್ದಟತನವೇ ಆ ವರ್ತಕನಿಗೆ? ತಕ್ಷಣ ಅವನನ್ನು ಎಳೆದು ತನ್ನಿ. ಅಪ್ಪಣೆ ಮಹಾಪ್ರಭು. ಆಪತ್ತಿನಲ್ಲಿ ಸ್ಪಂದಿಸಿದವರೊಂದಿಗೆ ಕಣ್ಣು ಮುಚ್ಚಾಲೆಯೇ? ಅದು ದೊರೆಗಳೊಂದಿಗೆ. ಅವನಿಗೆ ರಾಜನೀತಿಯ ಅರಿವು ಮೂಡಿಸಲೇಬೇಕು. ಮಹಾಸ್ವಾಮಿ, ನಿಮ್ಮಿಂದ ಪಡೆದ ಹಣವನ್ನು ನಾನು ನಿಂದ್ರಿಸಲು ಸಾಧ್ಯವಾಗಲಿಲ್ಲ. ಬೆಳೆದ ಬೆಳೆಯೂ ಸಹ ಕೈಗತ್ತಲಿಲ್ಲ. ಅದೇ ಸಮಯಕ್ಕೆ ಸರಿಯಾಗಿ ನನ್ನ ಮನೆಯನ್ನು ಕಳ್ಳರು ದೋಚಿದರು. ಒಂದೊತ್ತಿನ ಊಟಕ್ಕೂ ಸಹ ತೊಂದರೆಯಾಗಿದೆ. ದಯವಿಟ್ಟು ನನ್ನ ಮೇಲೆ ಕೃಪೆ ತೋರಿ, ದಯವಿಟ್ಟು ನನ್ನ ಮೇಲೆ ಕೃಪೆ ತೋರಿ. ಹೇಳು, ಮೇಲೇಳು. ಬದುಕುವುದನ್ನು ನೀನಿನ್ನು ಕಲಿತ ಹಾಗಿಲ್ಲ. ನಾನು ಕೊಟ್ಟ ಹಣವನ್ನು ನೀನು ನನಗೆ ತಿರುಗಿಸಿಕೊಡುವುದು ಬೇಡ. ಶ್ರದ್ಧೆಯಿಂದ ದುಡಿದು ನಿನ್ನ ಹೆಂಡತಿ ಮಕ್ಕಳನ್ನು ಸಾಕು. ದೇವರಲ್ಲಿ ನಂಬಿಕೆಯನ್ನಿಡು. ನಡೆ. ನಿಮ್ಮಿಂದ ಮಹದುಪಕಾರವಾಯಿತು ಮಹಾಸ್ವಾಮಿ. ಆ ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಪ್ರಣಾಮಗಳು. ಕದ್ದು ತಿರುಗುತ್ತಿದ್ದವನನ್ನು ಎಳೆದು ತಂದೆ ಸ್ವಾಮಿ. ಕೊಟ್ಟ ಹಣವನ್ನು ಹಿಂದಿರುಗಿಸಬೇಕೆಂಬ ಪ್ರಜ್ಞೆ ಬೇಡವೆ ನಿನಗೆ? ಅದು ಸುಳ್ಳು ಬೊಗಳಬೇಡ. ನಿನ್ನ ಹೆಂಡತಿ ಮಕ್ಕಳನ್ನಾದರೂ ಮಾರಿ ನನ್ನ ಹಣವನ್ನು ಹಿಂತಿರುಗಿಸು. ಇಲ್ಲದಿದ್ದಲ್ಲಿ ನಿನಗೆ ದಂಡನೆ ಖಂಡಿತ. ಇಲ್ಲ ಬುದ್ಧಿ, ವಯಸ್ಸಿಗೆ ಬಂದ ಮಗ ತೀರ್ಕೊಂಡ. ಗದ್ದೆಯಲ್ಲಿ ಬಾಯಿ ತೋರಿಸಿದ್ರೆ ನೀರಿರಲಿಲ್ಲ. ನೀವು ಸ್ವಲ್ಪ ಸಮಯ ಅವಕಾಶ ಕೊಟ್ರೆ ನಿಮ್ಮ ಹಣನ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ ಬುದ್ಧಿ. ಇಲ್ಲಾಂದ್ರೆ ನಿಮ್ಮ ಮನೇಲಿ ಜೀತದೊಳಗೆ ಆದ್ರೂ ದುಡಿತೀನಿ ಬುದ್ಧಿ. ಸುಳ್ಳು ಸಮಜಾಯಿಸಿ ಹೇಳ್ಬೇಡ. ನನಗೆ ನನ್ನ ಹಣ ಬೇಕು ಅಷ್ಟೇ. ಇಲ್ಲ ಕೊಡ್ತೀನಿ, ಹಣ ಕೊಡ್ತೀನಿ. ಇಲ್ಲ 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 ಉಳಿಬೇಡ ಬುದ್ಧಿ, ಉಳಿಬೇಡ ಬುದ್ಧಿ, ಬುದ್ಧಿ ಬುದ್ಧಿ ಉಳಿಬೇಡ ಬುದ್ಧಿ, ಉಳಿಬೇಡ ಬುದ್ಧಿ, ಉಳಿಬೇಡ ಬುದ್ಧಿ. ಬುದ್ಧಿ ಉಳಿಬೇಡ ಬುದ್ಧಿ, ಬುದ್ಧಿ ಉಳಿಬೇಡ ಬುದ್ಧಿ, ಬುದ್ಧಿ ಬುದ್ಧಿ ಹಣ ಮಹಾರಾಜರಿಗೆ ವಂದನೆಗಳು. ಏನು ವಿಷಯ? ರಾಜಮಾತೆಯರು ತಮ್ಮನ್ನು ನೋಡಲು ಬರುತ್ತಿದ್ದಾರೆ. ವಿಷಯ ಗಹನವಾದದ್ದೇ ಇರಬೇಕು. ಅವರನ್ನು ಒಳಗೆ ಸ್ವಾಗತಿಸು. ಅಪ್ಪಣೆ ಮಹಾಪ್ರಭು. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿದೆ ಮಾತೆ. ಮಾತೆಯವರು ಯಾಕೋ ವ್ಯಾಕುಲಗೊಂಡಂತಿದೆಯಲ್ಲ? ನೀನು ವ್ಯಾಪಾರಿಯೊಬ್ಬನಿಗೆ ಕರುಣೆಯನ್ನು ತೋರಿ ಕ್ಷಮಿಸಿದೆಯಲ್ಲವೇ? ಅವನಿಗೆ ಹೊಸ ಜೀವನವನ್ನು ಪ್ರಾರಂಭಿಸುವಂತೆ ಹೇಳಿದ್ದೆ. ಆದರೆ ಅವನು ಬೇರೆಯವರ ಬಗ್ಗೆ ಕರುಣೆಯನ್ನೂ ತೋರಲಿಲ್ಲ, ಕ್ಷಮಿಸಲೂ ಇಲ್ಲ. ಬಡವರಿಗೆ ಕಿರುಕುಳ ಹಿಂಸೆ ನೀಡುತ್ತಾ ದುಷ್ಟತನದಿಂದ ಮೆರೆಯುತ್ತಿದ್ದಾನೆ. ಪ್ರಜಾ ಪರಿಪಾಲನೆಯಲ್ಲಾದ
ಕಿಂಚಿತ್ ದೋಷವನ್ನು ನಮ್ಮ ಗಮನಕ್ಕೆ ತಂದಿರುವುದಕ್ಕೆ ಮಾತೃಶ್ರೀಯವರಿಗೆ ಈ ದೊರೆ ಅಭಾರಿಯಾಗಿರುತ್ತಾರೆ. ಇದರ ತೀರ್ಮಾನ ನಿಮ್ಮ ಸಮ್ಮುಖದಲ್ಲೇ ಆಗಲಿ. ಯಾರಲ್ಲಿ ಆ ವ್ಯಾಪಾರಿಯನ್ನು ಎಳೆದು ತನ್ನಿ. ಅವನು ರಾಜದ್ರೋಹ ಮಾಡಿದ್ದಾನೆ. ತಾನು ಆರ್ಥಿಕವಾಗಿ ಸೊರಗಿರುವೆನೆಂದು ನಿನ್ನಲ್ಲಿ ಸುಳ್ಳನ್ನು ಹೇಳಿರುವುದಲ್ಲದೆ ಪ್ರಜಾಪೀಡಕನಾಗಿದ್ದಾನೆ. ಅಂತಹವರಿಗೆ ಕ್ಷಮೆ ಕರುಣೆ ತೋರಿಸುವುದು ರಾಜನೀತಿಯಾಗದು ಮಗು. ರಾಜಮಾತೆಯವರ ಮಾರ್ಗದರ್ಶನದ ಮೇಲೆ ನಮಗೆ ಸಂಪೂರ್ಣವಾದ ಅಭಿಮಾನವಿದೆ. ಮಹಾಪ್ರಭುಗಳೇ, ಇವನನ್ನು ಎಳೆದು ತಂದಿದ್ದೇನೆ. ಚಾಂಡಾಳ, ಪಾಪಿ, ನಾನು ನಿನಗೆ ಅಂದು ಕರುಣೆ ತೋರಿದ ಹಾಗೆ ನೀನು ಅವರ ಮೇಲೆ ಕರುಣೆ ತೋರಬಾರದಾಗಿತ್ತೆ. ಆದರೆ ನಿನಗೆ ತಪ್ಪಾಯ್ತು ಮಹಾಸ್ವಾಮಿ. ಅತಿ ಆಸೆಯಿಂದ ದುಷ್ಟತನದಿಂದ ನಾನು ನಡ್ಕೊಂಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸಿ ಸ್ವಾಮಿ, ದಯವಿಟ್ಟು ನನಗೆ ಕ್ಷಮಿಸಬೇಕು ಮಹಾಸ್ವಾಮಿಗಳೇ. ನಿನ್ನನ್ನು ಹಾಗೆಯೇ ಬಿಟ್ಟರೆ ಉಳಿದವರು ನಿನ್ನ ಹಾದಿಯನ್ನೇ ತುಳಿದಾರು. ಇವನಿಗೆ ಸಾರ್ವಜನಿಕರ ಸಮ್ಮುಖದಲ್ಲಿ 100 ಚಡಿಯೇಟುಗಳನ್ನು ಕೊಟ್ಟು ಕಾರಾಗೃಹಕ್ಕೆ ತಳ್ಳಿ ಎಳೆದೊಯ್ಯಿರಿ. ಮಹಾಸ್ವಾಮಿ, ಮಹಾಸ್ವಾಮಿ, ಇದೊಂದು ಬಾರಿ ಕ್ಷಮಿಸಿ ಮಹಾಸ್ವಾಮಿ. ಮಾತೃಶ್ರೀಯವರಿಗೆ ಸಮಾಧಾನವಾಯಿತಲ್ಲವೇ? ನನ್ನೊಬ್ಬಳ ಸಮಾಧಾನಕ್ಕಲ್ಲಾದರೆ ಲೋಕಕ್ಕೆ ಒಳಿತಾಗಬೇಕು. ಇವನೊಬ್ಬನ ಬಂಧನದಿಂದ ಅನೇಕರ ಬಿಡುಗಡೆಯಾಗಿದೆ. ಇಹಲೋಕದಲ್ಲಿರುವ ನಾವು ನಮ್ಮವರನ್ನೇ ಕ್ಷಮಿಸದಿದ್ದರೆ ಪರಲೋಕದಲ್ಲಿರುವ ದೇವರು ನಮ್ಮನ್ನು ಕ್ಷಮಿಸಲಾರ. ಹೆಗಲ ಮೇಲಿರಲಿ ನಿನ್ನ ಕೈ ಗುರುವೆ, ನಿನ್ನ ಶೂಲಕ್ಕೆ ನನ್ನ ಕೈ. ಹೆಗಲ ಮೇಲಿರಲಿ ನಿನ್ನ ಕೈ ಗುರುವೆ, ನಿನ್ನ ಶೂಲಕ್ಕೆ ನನ್ನ ಕೈ. ನಿನ್ನ ಜೊತೆಗಿಹುದು ನನ್ನ ಮೈ, ನೀನೇ ನನ್ನನ್ನು ಎತ್ತಿವೈ. ನೀನೇ ನನ್ನನ್ನು ಎತ್ತಿವೈ. ಭಾರವೆಂದರೂ ಹಗುರ ಸೈ, ಜೀವ ಕುಣಿಯುವುದು ಥಕತೈ. ಹಣವ ಮುರಿಸಿದರೆ ಆಣೆ ಪೈ, ಮರದ ಬಾಳನ್ನು ಅಮರಗೈ. ಧರ್ಮ ಜೈ, ಧರ್ಮ ಜೈ, ಧರ್ಮ ಜೈ. ಹೆಗಲ ಮೇಲಿರಲಿ ನಿನ್ನ ಕೈ ಗುರುವೆ, ನಿನ್ನ ಶೂಲಕ್ಕೆ ನನ್ನ ಕೈ. ಹೆಗಲ ಮೇಲಿರಲಿ ನಿನ್ನ ಕೈ ಗುರುವೆ, ನಿನ್ನ ಶೂಲಕ್ಕೆ ನನ್ನ ಕೈ. ನಿನ್ನ ಜೊತೆಗಿಹುದು ನನ್ನ ಮೈ, ನೀನೇ ನನ್ನನ್ನು ಎತ್ತಿವೈ. ನೀನೇ ನನ್ನನ್ನು ಎತ್ತಿವೈ. ಹೆಗಲ ನೆರಡನು ರೆಕ್ಕೆಗೈ, ಹೆಗಲ ನೆರಡನು ರೆಕ್ಕೆಗೈ. ಮುಂದೆ ವೈ ಮೇಲೆ ವೈ, ಹಾಸು ಹೊಕ್ಕನು ಹೀಗನೆ ಬತ್ತಿ ಹೋದಿತು ನೆಯ್ಯಂ. ಹೆಗಲ ಮೇಲಿರಲಿ ನಿನ್ನ ಕೈ ಗುರುವೆ, ಹೆಗಲ ಮೇಲಿರಲಿ ನಿನ್ನ ಕೈ ಗುರುವೆ, ನಿನ್ನ ಶೂಲಕ್ಕೆ ನನ್ನ ಕೈ. ಹೆಗಲ ಮೇಲಿರಲಿ ನಿನ್ನ ಕೈ ಗುರುವೆ. ಡಿಸೆಂಬರ್ ಅಲ್ಲವೇ ಈಗ? ಇರು ಚೆಲ್ಲಿದ ಹಾಲು ಬೆರಿಂಗಳಲ್ಲಿ ನಕ್ಷತ್ರಗಳ ಕೆಳಗೆ ಸಾಗುವಾಗ ಕಣ್ಣಿಗೆ ಬೀಳುವುದಿಲ್ಲವೇ? ಬೆಳೆದ ಮರಗಳ ತುದಿಯ ಬೆಳ್ಳಿ ಅಲೆಗಳ ಮೇಲೆ ಗೋಪುರದಲ್ಲಿ ಸಿರುವೆ. ಕ್ರಿಸ್ಮಸ್ ರಾತ್ರಿಗಂತೂ ಇನ್ನಷ್ಟು ತೆಳಿಬೇಕು. ಹಾಡು ಬೀದಿಗಳಲ್ಲಿ ಕ್ರಿಸ್ಮಸ್ ಗಿಡಗಳು ಎದ್ದು ಮುತ್ತು ರತ್ನಗಳಂತ ಬೆಳಕು ತೂಗಿ ಕಿಟಕಿ ಗಾಜಿನ ಹಿಂದೆ ಕಿರುನಗೆ ಅರಳಬೇಕು. ನಿತ್ಯ ಗೀತದ ನರಿವು ಉಕ್ಕಿ ಹರಿಯಬೇಕು. ನುಡು ನುಡಿಗಳಲ್ಲಿ ಸ್ವಾಗತಿಸಬೇಕು. ಪ್ರಾರ್ಥನೆಯ ಕೊರಳು ಬಾನಿಗೆ ಏರಬೇಕು. ಎತ್ತರದ ಘಂಟೆಗಳು ಎಡೆಬಿಡದೆ ಮೊಳಗಬೇಕು. ಶಾಂತಿ ಇರಸಬೇಕು. ಬಯದ ಹಸಿರಿನ ನಡುವೆ ಹೂ ಅರಳಬೇಕು. ಪ್ರೀತಿಯೇ ದೇವರೆಂದವನ ನೆನೆಯಬೇಕು. ಕಣ್ಣ ಹನಿಗಳ ನಡುವೆ ಕೈ ಮುಗಿಯಬೇಕು.